ನೀವು ಮಾಡ್ಬೇಕು ಅನ್ಕೊತಾ ಇದ್ದೀರಾ, ಆಲ್ರೆಡಿ ನಾವು ಮಾಡ್ತಾ ಇದ್ದೀರಿ. ನಾವು ತೋರಿಸ್ತಾ ಇದ್ದೀವಿ, ನೀವು ನೋಡ್ತಾ ಇದ್ದೀವಿ. ಅಷ್ಟೇ ಓಪನಿಂಗ್ ಟು ಬ್ಲೂಟೂತ್ ಮೋಟರ್ ಬುತ್ಕೋ ಸೆಲ್ಲು. ಏನು ಗೈಸ್ ಐಫೋನ್ ಚಾರ್ಜರ್ ವೈರ್ ಇಸ್ಕೊಳಕ್ಕೆ ಬಂದಿದ್ದೀರಿ. ಪೇಪರ್ ಒಂದು ಹಾಕ್ಸ್ಬಿಡೋದು. ಕೂದಲಿಲ್ಲ, ಸ್ಮಾರ್ಟಾಗಿದೆ. ಗೈಸ್ ಅಂತೂ ಇಂತೂ 4,090 ರೂಪಾಯಿ ಕೊಟ್ಟು ಇಸ್ಕೊಂಡಿದ್ದಾಯ್ತಪ್ಪ. ತೋರ್ಸ್ ಮಗ. ಎರಡು ಸಾವಿರ ಒಂದೊಂದು ನೋಡ್ರಿ ಹಂಗೇನ ಕೊಡ್ಬೇಕಂದ್ರೆ ಆಗಲ್ಲ, ಅದು ಮನ್ಸು ಒಪ್ಪಲ್ಲ. ಏನು ಮಾಸ ಇಲ್ದಿದ್ದಾಗ ಏನೋ ಕೊಟ್ಬಿಡ್ಬೋದು, ಇದ್ದಾಗ ಕೊಡಕ್ಕೆ ಮನ್ಸು ಒಪ್ಪಲ್ಲ. ನೆನ್ನೆನೇ ಹೇಳಿದೆಯಪ್ಪ. ಅದಕ್ಕೆ ಅಪ್ಪ ನಾನು ಒಂದೇ ಮಾತಿಗೆ ಕೊಟ್ಟೆ, ಒಂದೇ ಮಾತಿಗೆ ನನಗೆ ಪಡೆಯುವ ತೊಂದರೆ ಐತೆ, ಬಟ್ಟೆ ತೆಗೋದೈತೆ. ಕೊಡಿಸ್ತಾನೆ ಬರ, ತಗೋ ಬರಕ್ಕ ಕೊಡಿಸ್ತಾನೆ. ನನಗೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅಂದ್ರೆ ಮತ್ತೆ ನನ್ನ ಹತ್ರ ಏನು ಕೇಳ್ತೀಯ? 2,000 ರೂಪಾಯಿ ನನ್ನ ಹತ್ರ ಏನು ಕೇಳ್ತೀಯ? 2,000 ರೂಪಾಯಿ ಎಲ್ಲಾದ್ರೂ ಕಿತ್ತಾಟನೇ. ಹಂಗೆ ಬಂದಿದ್ದೀರಲ್ಲ, ಹಂಗೆ ಮೂವಿಗೆ ಹೋಗ್ಬಿಡೋಣ. ಡೆವಿಲ್ ನೋಡೋಣ ಬನ್ನಿ. ಟಿಕೆಟ್ಸ್ ಐತಾ ಸಿಗುತ್ತಾ ಇಲ್ಲ? ಟಿಕೆಟ್ ಮೇಲೆ ತಾನೆ ಟಿಕೆಟ್ಸ್ ಬನ್ನಿ ನೋಡೋಣ. ಏನಾದ್ರು ಒಂದು ಮಾತು, ದುಡೀರಿ, ತಿಕ್ಕಾಮುಸ್ಕೊಂಡು ತಗೊಳ್ರಿ ಗೈಸ್. ಇವತ್ತು ನಾನು ನೋಡಬೇಕು ಅಲ್ಟ್ರಾ ತಿಕ್ಕಾಮುಚ್ಚ ಅಲ್ಟ್ರಾ ತಗೊಂಡ್ಲಾ ಬೇಡ ಅಂತ ಯೋಚನೆ ಮಾಡಿ ಸ್ಯಾಮ್ಸಂಗ್ 24 ಅಲ್ಟ್ರಾ. ಬನ್ನಿ, ಡೆವಿಲ್ ಮೂವಿ ಐತೆ ನೋಡೋಣ ಇವಾಗ. ಗೈಸ್ ಇವಾಗ ಫೋನ್ ಅನ್ಬಾಕ್ಸ್ ಮಾಡೋಕ್ಕಾಗಿಲ್ಲ ಐಫೋನ್, ಅದಕ್ಕೆ ನಾನು ಕೇಬಲ್ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಅವನು ಅಡಾಪ್ಟರ್ ಅನ್ಬಾಕ್ಸ್ ಮಾಡ್ತಾ. ಓಪನ್ ಮಾಡಕ್ಕೆ ಅಡಾಪ್ಟರ್ ಎಂಟಿಸ್ಕೊಂಡು ಒರಿಜಿನಲ್ ಅನ್ನಕಮ್ಮಿ ಇತ್ತು ಐಫೋನ್ದು ಬಿಡು. ನಾನು ನೋಡೇ ಇಲ್ಲ, ಗೊತ್ತೈತೆ, ನಾನು ಬೆಳಗ್ಗೆ ನೋಡಿದೆ. ಮತ್ತೆ ಹೇಳಿದಾನೆ ಒರಿಜಿನಲ್ ಅದು. ಸುಮ್ಮನೆ ಅಷ್ಟು ವೇಸ್ಟ್ ಮಾಡಿದೆ ದುಡ್ಡು. ಇರ್ಲಿ ಬಿಡು ಮಾಮ್, ನೀನು ಅಂದಿಯಲ್ಲ ಆಸೆ ಇರಲಿ ಅಂತಂದ್ರೆ ತಗೋದೈತೆ ಅಂತ ತಗೊಂಡ. ಇಲ್ಲಿ ದುಡ್ಡೇನು ವೇಸ್ಟ್ ಮಾಡೋದು, ಅದೇ ತಿಕ್ಕೊಂಡ್ರೆ ಅಂತ ಆಗ್ತಾ ಇದ್ದಿಲ್ಲ. ಒರಿಜಿನಲ್ ಅದು ನನ್ನ ಹತ್ರ ಇರೋದು. ನನಗೆ ಯೂಸ್ ಆಗ್ತದ ಬಿಡು. ನನ್ನ ಜ್ಞಾಪನೇ ಇಲ್ಲ, ನನ್ನ ಜ್ಞಾಪನ ಇಲ್ಲಿ ತಗೊಳ್ತಾನೆ ಇದ್ದಿಲ್ಲ ನಾನು ಇಂಥದ್ದು. ಇವಾಗ ಮಾಡೋಣಿರೋ 1 ವರ್ಷ ಗ್ಯಾರಂಟಿ ಕೊಟ್ಟ ಒಂದು ವೀಡಿಯೋ ಐತೆ ಮೇಲ್ ಬಂದಿರಬೇಕು. 1 ವರ್ಷದ ವೀಡಿಯೋ ಲೋಡ್ ಮಾಡ್ತಾನೆ ಅವನು. 1 ವರ್ಷದ ಮಾಡ್ತಾನೆ. ಇಲ್ಲೇ ವಾರಂಟಿ ಇದು ಅವ್ನು ಮಾಡಿದ್ರೆ ಮಾಡ್ತಾನೆ ಅವನು ಅದೇ ಅಲ್ಲ ಕೆಲಸ. ಗೈಸ್ ಇವಾಗ ಊಟ ಮಾಡ್ತಾ ಇದ್ದೀರಿ. ಪರೋಟ ತಾನೇ ಮತ್ತೆ ಚಪಾತಿ. ಅಮ್ಮನ ಬಲ್ಲೆ ಮೋಸ ಮಾಡ್ತಾರಪ್ಪ ಮನಗಳು. ಚಪಾತಿ ಪರೋಟ ಕರಿ ತಾನೇ ಇದ್ದಿದ್ದದು. ಟೇಸ್ಟ್ ಓ ಲವಡ ಇದ್ದಂಗೆ ಅದು. ಈರುಳ್ಳಿ ಒಂದು ಸಖತ್ತಾಗಿತ್ತಪ್ಪ. ಹಾಂ ಎಣ್ಣ
ಯಾರು ಮಲಕ್ ತಿನ್ನಕ್ಕೆ ಹೋಗ್ಬೇಡ್ರಿ. ಆಚೆಗಡೆ ಹೋಗ್ತೀನಿ ಅಷ್ಟೇ.